ಶೇಷತಲ್ಪಶಯನ ಶ್ರೀರಮಣ ಧೀರಮೇಘದನ ಶ್ಯಾಮರವದನ ಧೀರಮೇಘದನ ಶ್ಯಾಮರವದನ ಶೇಷತಲ್ಪಶಯನ ಕಮಲಾರಮಣ ವಿಮಲಾಭರಣ ಕಮಲಾರಮಣ ವಿಮಲಾಭರಣ ಸಿರಿವರ ನಿನ್ನಯ ಜ್ಞಾನ ಪಾವನ ಸಿರಿವರ ನಿನ್ನಯ ಜ್ಞಾನ ಪಾವನ ಗರಳ ಗಮನ ತವ ಕಮಲ ಚರಣವ ನಿಲ್ತ ಬದುಕಿರೆ ಗರಳ ಗಮನ ತವ ಕಮಲ ಚರಣವ ನಿರತ ಭಜಸಿರೆ ರಮ್ಯ ಜೀವನ ಶೇಷತಲ್ಪಶಯನ ಶ್ರೀರಮಣ ಶ್ರೀರಮೇಘದನ ಶ್ಯಾಮಲವದನ ಶೇಷತಲ್ಪಶಯನ ಶೇಷತಲ್ಪಶಯನ ಶೇಷತಲ್ಪಶಯನ. ಏ ದಯಾಮಯ, ನಿನ್ನ ಭಕ್ತಾದ ನನ್ನನ್ನು ಉದ್ಧಾರ ಮಾಡು ತಂದೆ. ಅಬ್ಬಾ, ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ತಾಗಿ ನಗುತ್ತಿರೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿದೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ತಾಗಿ ನಗುತ್ತಿರೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿದೆ. ದೇವಲೋಕಾದಿಲೋಕವ ಮೆರುಗಿ ಧರಗಿಳಿದಂತಿದೆ. ದೇವಲೋಕಾದಿಲೋಕವ ಮೆರುಗಿ ಧರಗಿಳಿದಂತಿದೆ. ಇನಿತು ಈ ಕೃಷ್ಣನ ದರ್ಪದ ಸಿರಿತನ. ಇನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಏನಿ ಭವನದ ಶೃಂಗಾರ ವೈಭವ.
ಎತ್ತ ನೋಡಿದರತ್ತ ಚಿತ್ರ ವಿಚಿತ್ರವಾಗಿ ಕೆತ್ತಿರುವ ಸಾಲುಗಂಬಗಳ ಸೊಬಗು, ದೃಷ್ಟಿ ಬೀರಿದೊಡನೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ, ನಯನ ಮನೋಹರಯುವ ಶಿಲ್ಪಕಲಾ ಚಾತುರ್ಯ. ಏನ್ ಈ ಸ್ತಂಭದ ವರ್ಣಾಕೃತಿ, ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಓಹೋ, ಅದ್ಯಾವ ವಿಶ್ವಕರ್ಮ ಶಿಲ್ಪಿಯ ಕೈ ಚಾತುರ್ಯದಿಂದ ಕೆತ್ತಲ್ಪಟ್ಟ ಈ ನವರತ್ನ ಖಚಿತವಾದ ಮಂಟಪವು ಎಷ್ಟೊಂದು ರಮ್ಯವಾಗಿ ರಂಜಿಸುತ್ತಿರುವುದಲ್ಲ. ಈ ಮಂದಿರದಲ್ಲಿ ರಂಭ, ಊರ್ವಶಿ, ಮೇನಕೆ, ಕಿಲೋತ್ತನರ ಮನಮೆಚ್ಚಿಸುವಂತ ಸಿದ್ಧ ಮಾಡಿಕೊಟ್ಟಿರುವ ಕುಸುಮ ಕೋಮಲ ತಲ್ಪದಂತೆ ಶೋಭಿಸುತ್ತಿರುವ ಈ ಮಾನವನ ಶಯನಗೃಹವು ಎನ್ನ ಶರೀರವನ್ನು ಹೊಕ್ಕು ಸಾಮ್ರಾಜ್ಯದ ಸಿರಿಯನ್ನೇ ಮರೆಸುತ್ತಿರುವುದಲ್ಲ. ಏನಿ ಶಿಲಾಬಾಲಕಿಯರ ಭಾವಭಂಗಿಗಳು, ಭಾವಭಂಗಿಯನ್ನು ತೋರಿ ಓರೇ ನೋಟವನ್ನು ಬೀರುವ, ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಈ ವಾರಾಂಗನೆಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ಅದು ಈ ಮಾಧವನ ಅರಮನೆಯನ್ನು. ಇವು ನಿಜವಾಗಿಯೂ ಕಲ್ಲಿನ ಶಿಲೆಗಳೇ? ಇಲ್ಲ ಇಲ್ಲ, ಇವು ನಿಜವಾಗಲೂ ಜೀವಂತ ಶಿಲೆಗಳು. ಈ ಶಿಲೆಗಳನ್ನು ನೋಡಿದರೆ ಒಂದು ಸಾರಿ, ಒಂದೇ ಒಂದು ಸಾರಿ ಈ ನನ್ನ ಬಾಹುಗಳಿಂದ ಬಿಗಿದಪ್ಪಲೇ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ದುರ್ಯೋಧನ. ಕುರುವಂಶ ಕುಲತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಗುರುವಂಶ ಕುಲತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲೆ
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಗೌರವ ರಣರಂಗದಿ ಧೀರ ಪ್ರಚಂಡ ಗೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಕರದೊಳು ಗದೆಯಂ ಪಿಡಿದಿಹ ಧೀರ ಶರೀರವು ಮದಿಸಿದ ಹುಲಿಯಾಕಾರ ಕರದೊಳು ಗದೆಯಂ ಪಿಡಿದಿಹ ಧೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ಕುಡಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಗೌರವೇಶ್ವರ ಇದೆಲ್ಲವೂ ಕೃಷ್ಣ ಈ ನಿನ್ನ ಮಾಯಾಶಾನಗಾರವನ್ನು ನೋಡಿ ಬೆಳಗಾಗುವುದಲ್ಲ, ಇದು ಚಂದ್ರಕುಲ ಚಕ್ರೇಶ್ವರ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರ ದೇವಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರು ಧ್ವಂಸ ದುರೀಣ, ಹಸ್ತಿನಾವತಿ ಮಣಿಮುಕುಟ, ರತ್ನ ಸಿಂಹಾಸನಾಧೀಶ್ವರನಾದ ನನ್ನ ಅರಮನೆಯ ವೈಭವಗಿಂತಲೂ ಈ ಮಾಧವನ ಶಯನಗೃಹವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಓ ಸಾರ್ಥಕ ಕೃಷ್ಣನಲ್ಲಿ ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರೋರು, ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಳ್ಳುವರು. ಆ ಪೀಠದಲ್ಲಿ ಕುಳಿತುಕೋ. ಏನು? ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಆಗಮನವಾಗಿದ್ದರು ಇನ್ನು ಕೃಷ್ಣನ ನಿತ್ಯ ಮುಗಿದಿಲ್ಲವೇ? ವಸಂತ ಕುಸುಮಾಗ್ರಣಿತ ಕುಸುಮದಳ, ಸುಗಂಧ ಪರಿಮಳ ಕಂಪಿನಿಂದ ಬೆಳಗಾಗುತ್ತಿರುವ ಮಧುರಾನಗರದ ನಂದ ಗೋಪಾಲ ಅರಸನು ಹಗಲು ನಿದ್ರೆ ಮಾಡುತ್ತಿರುವನೆಂದರೆ ಏನೋ ವಿಚಾರವಿರಬೇಕು. ಆ ಸತ್ಯಕ್ಕೆ ನಾನೇ ಒಂದು ಬಾರಿ ಎಚ್ಚರಿಸಿ ನೋಡಲಿ. ಆಗಬಹುದು. ವಾಸುದೇವ, ಕೃಷ್ಣ,
ಮುಕುಂದ ಮುರಹರಿ ಇವನೆಂತ ಸುಖ ಪುರುಷನಯ್ಯ. ರಾಜ್ಯ ಕೋಶಾದಿಗಳನ್ನ ತನ್ನ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಹಗಲು ನಿದ್ರೆ ಮಾಡುತ್ತಿರುವ ಅಥವಾ ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡಿದಂತೆ ತೋರುತ್ತಿರುವರು. ಇರಲಿ ಕೃಷ್ಣನು ಎಚ್ಚರವಾಗುವ ತನಕ ನಾನು ಇಲ್ಲಿಗಿದ್ದು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡು ಹೋಗುವುದು. ಆ ಸಾತಕ್ಕೆ ನಿನ್ನಲ್ಲಿ ಒಂದು ಮಾತಿದೆ. ಏನದು? ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸುತ್ತಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸು. ಇದಕ್ಕೆ ನಿನ್ನ ಉತ್ತರ? ದುರ್ಯೋಧನ, ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಆತರು ಎಲ್ಲಿರುವರು ನಾವು ಅಲ್ಲೇ ಇರುವೆವು. ಸರಿಯಾದ ಮಾತು. ಕೃಷ್ಣ ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಯಾದವ ಅಕ್ಷೋಹಿಣಿ ಸೈನ್ಯ ನಮ್ಮ ಕೈವಶವಾದಂತೆ ಇರ್ತದೆ. ರಾಜಾದಿರಾಜ ಭೂಮಂಡಲದ ಅಖಂಡ ಕೀರ್ತಿಯನ್ನು ಮೆರೆದಂತ ಕುರುಕುಲ ಚಂದ್ರ ಸಾರ್ವಭೌಮನು ವಿಚಿತ್ರ ವೀರ್ಯನ ಮೊಮ್ಮಗ ಅಂದರೆ ನಾನು ಈ ಗೋಪಾಲಕನ ಪಾದಸ್ಥಳದಲ್ಲಿ ಅಸಂಭವ, ಅಪಮಾನ, ನನಗೆ ಯೋಗ್ಯವಾದ ಪೀಠ. ಸದಾ ನಿನ್ನ ಅಭಯಂ ನಿರಂತರ ಪೂರೈದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರ ಪೂರೈದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ದಿನ ಬಂದು ನಿಗಮಾಗಮತಿ ದೀನ ಬಂದು ನಿಗಮಾಗಮತಿ ಅಗಣಿತ ಗುಣಗಣ ಹರಿಸುವ ನಂದನ. ಅಗಣಿತ ಗುಣಗಣ ಹರಿಸುವ ನಂದನ. ಜಗದ ವ್ಯಾಪಕ ಕೃಷ್ಣ ಜಗದ ವ್ಯಾಪಕ ಜಗದ ದಿವಾತಕ ಜಗದ ವ್ಯಾಪಕ ಜಗದ ದಿವಾತಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಜಯನ ಅರವಿಂದ ಶಯನ ಪೊರೆ ಸಿಂಧು ಜಯನ ಅರವಿಂದ ಶಯನ ಪೊರೆ ಸದಾ ನೀನ ಅಭಯಂ ನಿರಂತರ ಪೂರೈದಯದಿ ವಾಸುದೇವಂ. ಸದಾ ನೀನ ಅಭಯಂ. ಸಾತ್ವಿಕಿ, ಎಲ್ಲಿ ನನ್ನ ಪ್ರಾಣಸಕ? ಇನ್ನೆಲ್ಲಿಯೂ ನಿನ್ನ ಪ್ರಾಣಸಕ. ನಿನ್ನ ವಿಡಮದಿಂದ ಎಲ್ಲವೂ ಹಾಳಾಗಿ ಹೋಯಿತು. ಏಕೆ, ಏನಾಯ್ತು ಸಾತ್ವಿಕಿ? ನನಗೆ ಅದನ್ನು ಹೇಳಲು ನುಡಿಗಳೇ ಇಲ್ಲ. ನೀನೇ ನೋಡಿಕೋ. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ
ನಿನ್ನ ಆಲೋಚಿಯ ಪೂರ್ತಿಯ ಫಲವಾಗಿ ದುರ್ಯೋಧನೆಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯನ ಪಡೆಯೋನು. ಇದೆಂತಹ ವಿಡಂಬನೆ ಪಾರ್ಥ. ಸಾರ್ಥಕಿ, ಇದು ವಿಡಂಬನೆ ಅಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೆ ಹೇತಕ್ಕೆ? ವಾಸುದೇವನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ನಮಗೆ ಆನಂದದ ವಿಷಯ. ಯುಧಿಷ್ಠಿರನು ತನ್ನ ನಾಲ್ವರು ಸಹೋದರರು ಸಹಿತ ಮತ್ತೊಂದು ಸಾರಿ ಚಿರದಿನವ ಸಲುವಾಗಿ ವನವಾಸಕ್ಕೆ ತೆರಳು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೋದೆ ಎಂದು ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬರಬೇಕಾಯಿತು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ದೊರೆಯುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜಾದಿರಾಜರ ಸಹಾಯವು ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದದಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ ಬಂದನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ, ಯಾವ ಸ್ಥಳದಲ್ಲಾದರೂ ಕುಳಿತುಕೋ. ಆದರೆ ಈ ಸತಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ, ಜಾಗರಿಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, ಎದ್ದೇಳು. ಮೂರು ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶ್ರೀ ವಾಸುದೇವಂ ಸಮಸ್ತ ಜಗದಾನಂದೋ ದೇವಕೀ ಸೂತೋ ನಮೋ ನಾರಾಯಣೋ ನಮೋ ನಾರಾಯಣೋ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಪುರಹರಿ. ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಪುರಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ಪೊರೆ ಶೌರಿ ಹರಿ ಸರ್ವದ ಉದ ತೋರಿ ಭಕ್ತರ ಮೊರೆ ಆಲಿಸಿ. ಪೊರೆ ಶೌರಿ ಹರಿ ಸರ್ವದ ಉದ ತೋರಿ ಭಕ್ತರ ಮೊರೆ ಆಲಿಸಿ. ಮೌನವ ತೊರೆದು ಮಾನವ ಜೀವರ ಮೌನವ ತೊರೆದು ಮಾನವ ಜೀವರ. ಮೌನವ ತೊರೆದು ಮಾನವ ಜೀವರ ಹಿತ ಬಯಸಿ ತೊರೆಯೋ ಶ್ರೀಧರಿ. ಹಿತ ಬಯಸಿ ಪೊರೆಯೋ ಶ್ರೀಹರಿ. ಅಂಧಕಾರ ಹರಿಸಿ ನಿನ್ನ
ಮದನವ ತೋರೋ ಹರಿ ಅಂಧಕಾರ ಹರಿಸಿ. ಹೇಳು ಚಕ್ರಪಾಣಿ, ಎದ್ದೇಳು. 3 ಲೋಕದ ಮಂಗಳವೂ ನಿನ್ನಲ್ಲೇ ಸೇರಿದೆ. ಧನಂಜಯ, ಯಾವಾಗ ಬಂದೆ? ಎಲ್ಲರೂ ಕುಶಲವೇ? ಪಾರ್ಥ, ಈ ಪೀಠದಲ್ಲಿ ಏಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ಭಾವ. ನಾನು ಕುರುಚಕ್ರೇಶ್ವರ. ಯಾವಾಗ ಬಂದೆ ಕೌರವೇಶ್ವರ? ಎಲ್ಲರೂ ಕುಶಲವೇ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಾಯ್ತಲ್ಲವೇ? ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಭಾವ, ವಾಮ ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ಮುಕುಂದ? ನಾನು ಬಂದು ಬಹಳ ಹೊತ್ತಾದರೂ ಸಹ ಎಚ್ಚರನಾಗದೇ ಇದ್ದ ನೀನು ಈಗ ನಿನ್ನ ಮಿತ್ರ ಪಾರ್ಥನು ಬಂದ ಕೂಡಲೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿ ಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರುವಿರಿ? ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸುತ್ತಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನಿಲ್ಲಿಗೆ ಬರಬೇಕಾಯಿತು. ಸಂಭ್ರಮವೇ? ಹೌದು ಬಾವ. ಭಾವ, ಬಲ್ಲೆಯ್ಯ ಈಗ ಲೋಕ ರಾಜರಾಳಿದ ಮರ್ಮ. ಭಾವ ಕೃಷ್ಣ, ಬಲ್ಲೆಯ್ಯ ಈಗ ಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇ ನಿರಾಸೆ. ಭಾವ, ಕೃಷ್ಣ, ಭರತ ಕಣ್ಣ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದೋರಿತ ಬೇಡವೋ ಶ್ರೀಕಟ ಸಮರದಾಗತ ಅನುಚಿತ. ಭರತ ಕಣ್ಣ ಪ್ರಳಯದಿಂದ ನನಗೆ ಲಾಭವ್ಯಾರಿಗೋ ಕೃಷ್ಣ ಲಾಭವ್ಯಾರಿಗೋ. ಸದೆಯರಲ್ಲೇ ದ್ರೋಹವೆಸಗಿ ಭರತ ಭೂಮಿ ಕಾಳ ಬಯಸಿ. ದ್ರೋಹವೆಸಗಿ ಭರತ ಭೂಮಿ ಕಾಳ ಬಯಸಿ ಬಂದು ಬಳಗದ ಆ
ಬಳ್ಳದ ರಕ್ತದಿಂದ ಮರಣವಾಮ ಮಾಡಬೇಡ, ಭ್ರಾಂತನಾಗಿ ದುಡುಕ ಬೇಡ. ಭರತ ಕಂಡ ಪ್ರಳಯದಿಂದ ಲಾಭಗಾರಿಗೋ, ಸಂತಾಪ ದುರಿತ ಬೇಡವೋ ಶ್ರೀಕಟ ಸಮರತಾಗಸ ಹನುಚಿತ. ಭರತ ಕಂಡ ಪ್ರಳಯದಿಂದ ಲಾಭಗಾರಿಗೋ, ಲಾಭಗಾರಿಗೋ, ಲಾಭಗಾರಿಗೋ. ಭಾವ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದೇ ಬೇಡ. ನನ್ನ ಮಾತನ್ನು ಕೇಳು ಬಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನನಗೂ ಇದೆ. ಈ ನಿನ್ನ ಉಪದೇಶವನ್ನು ಬಿಟ್ಟು ಮೊದಲು ನಮ್ಮಿಬ್ಬರ ಬೇಡಿಕೆ ಈಡೇರಿಸು ಕೃಷ್ಣ. ಕೇಳಿದೆಯ ಬಾವ, ನಿಮ್ಮಣ್ಣನಾಡ್ತಿರುವ ಮಾತುಗಳನ್ನು ನೀನೂ ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುವುದು. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಪರಮಾತ್ಮ, ನನಗೊಂದೂ ತಿಳಿಯದು. ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಕೃಷ್ಣ. ಭಾವ, ಮೊದಲು ಬಂದವನು ನಾನು. ನನ್ನ ಪಕ್ಷವನ್ನು ವಹಿಸುವುದು ನಿನ್ನ ವೀರೋಚಿತವಾದ ಧರ್ಮ. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆಯಾದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ಸ್ವಲ್ಪ ನಿಧಾನವಾಗಿ ಆಲೋಚಿಸು ಕೃಷ್ಣ. ಮೊದಲು ಬಂದ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡ ಮಾತ್ರಕ್ಕೆ ಅದರಲ್ಲೂ ಆತನು ನಿನಗಿಂತಲೂ ಚಿಕ್ಕವನು ಭಾವ. ಇರಬಹುದು. ತನಗೆ ಬೇಕಾದದ್ದನ್ನು ಕೇಳುವ ಅಧಿಕಾರ ಪಾರ್ಥನಿಗಿದೆ. ಕೃಷ್ಣ, ಇಬ್ಬರಿಗೂ ಸಹಾಯ ಮಾಡಿಬಿಡು. ಈಗ ಕೇಳಿ. ಅಪ್ರತಿಮ ಭಟರಿಂದ ಕೂಡಿದ ಅಕ್ಷೋಹಿಣಿ ಯಾದವರ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಾಯುಧನು ನಿರಸ್ತ್ರನಾದ ನಾನೇ ಒಂದು ಕಡೆ. ಇದೆರಡರಲ್ಲಿ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ನಿರಾಯುಧನು ಈತನಿಂದಾಗುವ ಪ್ರಯೋಜನವಾದರೆ ಯುದ್ಧಕ್ಕೆ ಬೇಕಾಗಿರೋದು ಆ ಭಾವ. ಭಾವ, ಆ ಪಾಂಡವರ ರಕ್ಷಣಾ ಭಾರವನ್ನು ನೀವೇ ವಹಿಸಿಕೊ. ಗುರುದೇವ ಬಲರಾಮ ಸಹಿತ ಯೋಗವಾಕ್ಷೋಹಿಣಿ ಸೈನ್ಯ ನನ್ನ ಕೈವಶವಾಗಲಿ. ಭಾವ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಕೇಳಿಕೊಂಡೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ನಾನಿನ್ನು ಬರುತ್ತೇನೆ ಕೃಷ್ಣ. ಆಗಲಿ ಭಾವ, ನಡೆ ಭಾವ. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಮಾಧವ, ಮಾಧವ, ಇದಲ್ಲವೇ ನಿನ್ನೊಳಗೆ ಹೆಡೆಯಾಡುತ್ತಿರೋ ಜಾದು ಕ್ರೀಡೆಯ ಸ್ವಭಾವ. ಕೃಷ್ಣ, ಮಾಧವ, ಇದಲ್ಲವೇ ನಿನ್ನೊಳಗೆ ಹೆಡೆಯಾಡುತ್ತಿರೋ ಜಾದು ಕ್ರೀಡೆಯ ಸ್ವಭಾವ. ಕಪಟ ನೋಟದೋಳ್ ನೆಂಟನಿಗೆ ಗೆಲುವು ಸೂಚಿಸುವ ನಿನ್ನ ನಟನೆಯ ಗಿಡಯಾದವನ ಬಲ್ಲವನಲ್ಲವನಂತರಿಕೆಯ ಮುರಾರಿ. ಶತ್ರು ಶಿರಗಳಂ ಕತ್ತರಿಸಿ, ಶತ್ರು ಶಿರಗಳಂ ಕತ್ತರಿಸಿ ಎತ್ತರದ ನದಿಯೋಳ್ ವರ್ತಿಸಲು
ಚಟಪಡಿಸುತ್ತಿರುವುದನ್ನ ಮನ ಇದು ಸತ್ಯ. ಸಮರ ಕ್ಷೇತ್ರಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಸ್ಪರ್ಶಿಸುತ್ತಿದ್ದರೆ, ಸಮರ ಕ್ಷೇತ್ರಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಸ್ಪರ್ಶಿಸುತ್ತಿದ್ದರೆ, ಆ ನಿನ್ನ ಸೋದರತ್ತೆಯ ಸೊಸೆ ಸೈರೇಂದ್ರಿಯ ಪದಿಗಳು ನಿನ್ನ ಸೋದರತ್ತೆಯ ಸೊಸೆ ಸೈರೇಂದ್ರಿಯ ಪದಿಗಳು ಹೇಗೆ ಜಯ ನಡೆಸುವರು ನಿರೀಕ್ಷಿಸುವೆನ ಯದುಪತಿ. ಬಹುಪಕ್ಷಪಾತಿ ಕೃಷ್ಣಾನಿನ ಬಲು ಕಪಡಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಕಲು. ಹೀಗಿರುವಾಗ ನಾವು ನಿಮ್ಮೊಳಗೆ ಬೆರೆಯಲು ಬಂದರೆ ಸಾಧ್ಯವೇ ಮುಕುಂದ? ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ. ಯುದ್ಧರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿಲ್ಲ ಒಂದು ವಚನ ಬಿಟ್ಟಿರುವೆ. ವಚನ ಭ್ರಷ್ಟನಾದಿಯ ಜೋಖೆ. ಕೊಟ್ಟ ಮಾತನ್ನು ಎಂದಾದರೂ ತಪ್ಪುವುದುಂಟೆ ಭಾವ? ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಮತ್ತೆ ಸಮರ ಭೂಮಿಯಲ್ಲಿ ಸಂಧಿಸುತ್ತೇನೆ, ಆಗ ತೋರುವೆ ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಗಳನ್ನ. ನಡೆ ಭಾವ, ಮುಂದೆ ತಾನೇ ತಿಳಿಯುವುದು. ನಾನಿನ್ನು ಬರುತ್ತೇನೆ ಕೃಷ್ಣ. ನಡೆ ಭಾವ. ಅರ್ಜುನ, ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠರು, ನನ್ನ ಪ್ರಾಣಸಕನು, ಬಂಧುವಾದ ಭಗವಾನ್ ವಾಸುದೇವನು ನನ್ನ ಪಕ್ಷ ವಹಿಸಲು ಸಮ್ಮತಿಸಿದರು. ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ. ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ. ವಂದನ ನಂದ ಗೋಕುಲ ಮಂದಾರ ಮಧುರ. ನಂದ ಗೋಕುಲ ಮಂದಾರ ಮಧುರ. ಮುರಳಿಯ ಗಾನಕ್ಕೆ ಕರುಳಾದ ಜನರ, ಮುರಳಿಯ ಗಾನಕ್ಕೆ ಕರುಳಾದ ಜನರ ಬಂಧು ಎನಿಸಿದ ಪರಮಾತ್ಮ ನೀನೇ. ಕೃಷ್ಣ ಕೃಷ್ಣ ಬಂಧು ಎನಿಸಿದ ಪರಮಾತ್ಮ ನೀನೇ. ಐವರ ಅಭಿಮಾನ ನಿನದಾಯಿತು, ನಮ್ಮ ಬಾಳಿನ ಆನಂದ ಬೆಳಕಾಗಿತು. ಐವರ ಅಭಿಮಾನ ನಿನದಾಯಿತು, ನಮ್ಮ ಬಾಳಿನ ಆನಂದ ಬೆಳಕಾಗಿತು. ನಿನ್ನು ನಿನಗಿಂತ ಪರದೈವ ಬೇರಿಲ್ಲವೋ, ನಿನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ನಮಿಪೆ ಮಾಧವ ದೇವಕಿ ವರನಂದನ ಭಾವಜನಯನ. ನಮಿಪೆ ಮಾಧವ ದೇವಕಿ ವರನಂದನ. ಅರ್ಜುನ, ಎಂತಹ ಅಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದಲೇ ಪರಾಜಯಕ್ಕೆ ಆಹ್ವಾನ ಮಾಡಿಕೊಟ್ಟೆಯ.
ಹರಿತವಾದ ಖಡ್ಗವನ್ನು ಬಿಸಿಟು ಒರೆಯನ್ನಾಶ್ರಯಿಸುವ ಮಂದ ಮತಿಗಳಂತೆ ಮುಂದೆ ದುರಂದುರನಾದ ಬಲರಭದ್ರನ ಸಹಾಯವನ್ನು ಕೇಳಿಕೊಳ್ಳದೆ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬರೆಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನೋ ಪರಮಾತ್ಮ, ನಿನ್ನನ್ನು ಹೊಂದಿದನು ಅರ್ಜುನ. ಪರಮಾತ್ಮ ದೇವರು ಎಂದು ನನ್ನನ್ನು ಪರಮಾತ್ಮ, ನೀನು ಈ ಯುದ್ಧದಲ್ಲಿ ರಥದ ಸಾರಥಿಯಾಗು. ನಿನ್ನ ವರದ ಅಸ್ತಿಗಳು ನನ್ನ ರಥಾಶ್ವದ ರಜ್ಜುಗಳು ನಡೆಯಲಿ. ಆಗ ನಾನು ನೋಡುವೆನು, ಈ ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನೆಲೆಯುವುದನ್ನು, ನಿಯತ್ತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ದೇವರು ಎಂದು ಇಷ್ಟೊಂದು ಕೊಂಡಾಡುತ್ತಿರುವೆಯಲ್ಲ, ಅಂತ ದೈವತ್ವ ನನ್ನಲ್ಲೇನಿದೆ ಪಾರ್ಥ? ಪರಮಾತ್ಮ, ನಿನ್ನಲ್ಲಿ ಇಂತಹ ಇಂದ್ರಜಾಲ ಬೇಕೆ ಪರಮಾತ್ಮ? ಮಾಧವ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ಜಯದಿ ಕಾತುರ ವ್ಯಯತಕ ವಿಜಯ ವಿಜಯ ಕಾತುರ ವ್ಯಯತಕ ವಿಜಯ ಕರದಳು ಕಾಂಡೆಯ ಪಿಡಿದಿಗೆಯ ದೃಢದಿ ಕರದಲು ಕಾಂಡೆಯ ಪಿಡಿದಿಗೆಯ ದೃಢದಿ ಎದೆಗೆಡದಿರು ಜೋತೆ ಕೊಡುದಿರ ನೀನದಿಯೇ ಎದೆಗೆಡದಿರು ಜೋತೆ ಕೊಡುದಿರ ನೀನದಿ ಕಾತುರ ವ್ಯಯತಕ ವಿಜಯ ವಿಜಯ ಕಾತುರ ವ್ಯಯತಕ ವಿಜಯ ವಿಜಯಕ್ಕೆ ಕಾರಣ ವಿಜಯಕ್ಕೆ ಕಾರಣ ಕಾತರು ನೀನೆ ವಿಜಯಕ್ಕೆ ಕಾರಣ ಕಾತರು ನೀನೆ ವಿಜಯಕ್ಕೆ ಕಾರಣ ಕಾತರು ನೀನೆ ವಿಜಯಕ್ಕೆ ಕಾರಣ ಕಾತರು ನೀನೆ ವಿಜಯಕ್ಕೆ ಕಾರಣ ಕಾತರು ವಿಜಯಕ್ಕೆ ಕಾರಣ ಕಾತರು ನೀನೆ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ಒಂದು ನಾಟ್ಯವ ಭಯವಿಲ್ಲದೆ ಜಗದಿ ಒಂದು ನಾಟ್ಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ದಯದಿ ಪಾರ್ಥ ನಿನ್ನಯ ಹಿತವ ಸತತವೋ ನಾ ಬಯಕೆ ಪಾರ್ಥ ನಿನ್ನಯ ಹಿತವ ಸತತವೋ ನಾ ಬಯಕೆ ಅನವರತವೋ ನಿನ್ನ ಬಿಡದಲೆ ಪೊರೆವೆ ಅನವರತವೋ ನಿನ್ನ ಬಿಡದಲೆ ಪೊರೆವೆ ಮನದನೋ ಮಾನವ
ವಿಜಯ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯ ಭಯವೇತಕೆಯಿಲ್ಲ ಸಾಧಿಸು ಕಾರ್ಯವ ಭಯವೇತಕೆಯಿಲ್ಲ ಸಾಧಿಸು ಕಾರ್ಯ ಭಯವೇತಕೆಯಿಲ್ಲ ಕಾತುರ ಜಯತಕ ವಿಜಯ ವಿಜಯ ಕಾತುರ ಜಯತಕ ವಿಜಯ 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 ಮಾಧವ ವಿಜಯ ಮಾಧವ ವಿಜಯ